ಕುಶಧ್ವಜ ಪ್ರಭುಗಳಿಗೆ ಪ್ರಣಾಮಗಳು. ಮಹಾರಾಣಿ ಕೈಕೇಯಿಯವರ ಸೋದರರಾದ ಯುಧಾಜಿತ ಅವರು ಆಗಮಿಸಿದ್ದಾರೆ. ತಮ್ಮ ಆಗಮನ ನಮಗೆ ಅತ್ಯಂತ ಆನಂದವನ್ನು ಉಂಟು ಮಾಡಿದೆ. ನಾನು ಸೀರಧ್ವಜ ಜನಕ ಮಹಾರಾಜರ ಸೋದರ ಕುಶಧ್ವಜ. ನನ್ನ ಮಕ್ಕಳಾದ ಮಾಂಡವಿ ಶ್ರುತಕೀರ್ತಿಯರು ಭರತ ಶತ್ರುಘ್ನರನ್ನು ವಿವಾಹವಾಗುತ್ತಿದ್ದಾರೆ. ನನ್ನ ಅಣ್ಣನ ಮಕ್ಕಳಾದ ಸೀತೆ ಊರ್ಮಿಳೆಯರು ರಾಮಲಕ್ಷ್ಮಣರನ್ನು ವಿವಾಹವಾಗುತ್ತಿದ್ದಾರೆ. ಭರತನ ಸೋದರ ಮಾವಂದಿರಾದ ತಾವು ಈ ವಿವಾಹದಲ್ಲಿ ಸಂಭ್ರಮದಿಂದ ಭಾಗವಹಿಸಿ ನಮಗೆಲ್ಲ ಆನಂದವನ್ನು ಉಂಟು ಮಾಡಬೇಕೆಂದು ಕೋರುತ್ತೇನೆ. ಕುಶಧ್ವಜ ಪ್ರಭುಗಳೇ, ಈ ವಿವಾಹ ಸಮಾರಂಭ ನಮಗೆ ಅನಿರೀಕ್ಷಿತವಾದರೂ ನಮಗೆ ಆನಂದವನ್ನುಂಟು ಮಾಡಿದೆ. ಈ ವಿಷಯವನ್ನು ನಾವು ಅಯೋಧ್ಯೆಯಲ್ಲಿ ತಿಳಿದು ಇಲ್ಲಿಗೆ ಧಾವಿಸಿ ಬಂದೆವು. ಸರಿಯಾದ ಸಮಯಕ್ಕೆ ನಾನು ಇಲ್ಲಿಗೆ ಬಂದೆನೆಂದು ಸಂತೋಷವಾಗುತ್ತಿದೆ. ನಾನು ಇಲ್ಲಿಗೆ ಬಂದಿರುವ ವಿಚಾರ ತಿಳಿದರೆ ನನ್ನ ಸೋದರಿ ಕೈಕೆ, ಭಾವ ದಶರಥ, ಸೋದರಳಿಯ ಭರತ ಇವರೆಲ್ಲರೂ ಆನಂದ ಪಡುತ್ತಾರೆ. ನಾನು ಈಗಲೇ ಅವರನ್ನು ಕಾಣಬೇಕು. ಅಗತ್ಯವಾಗಿ ಅಮಾತ್ಯರೇ, ಯುಧಾಜಿತು ಪ್ರಭುವನ್ನು ದಶರಥ ಮಹಾರಾಜರಿರುವಲ್ಲಿಗೆ ಕರೆದುಕೊಂಡು ಹೋಗಿ. ಅಪ್ಪಣೆ ಪ್ರಭು. ಭಾವನವರಿಗೆ ಅನಂತ ವಂದನೆಗಳು. ಯುಧಾಜಿತು, ಕ್ಷೇಮವೇ? ಕ್ಷೇಮ ಭಾವ. ನಿನ್ನನ್ನು ಕಂಡು ಕೈಕೇಯಿ ರಾಜ್ಯವೇ ನಮ್ಮ ಪುತ್ರ ವಿವಾಹಕ್ಕೆ ಆಗಮಿಸಿದಷ್ಟು ಸಂತೋಷವಾಯಿತು. ತಂದೆಯವರು ಕುಶಲವೇ? ಕುಶಲವಾಗಿದ್ದಾರೆ ಭಾವ. ತಮ್ಮ ಮೇಲಿನ ಪ್ರೇಮದಿಂದ ತಮ್ಮ ಕುಶಲವನ್ನು ಅವರು ಕೇಳುವಂತೆ ಹೇಳಿದ್ದಾರೆ. ನಮ್ಮ ತಂದೆ ತಮ್ಮ ಮೊಮ್ಮಗನಾದ ಭರತನನ್ನು ನೋಡಲು ಆಸೆಪಟ್ಟಿದ್ದರು. ಭರತನು ಕೂಡ ಕೇಕೆಯ ರಾಜ್ಯಕ್ಕೆ ಬರುವನೆಂಬ ಸಂದೇಶವೂ ಬಂದಿತ್ತು. ಆದರೆ ಅವನು ಬರಲಿಲ್ಲವೆಂದು ನಾನೇ ಅವನನ್ನು ಕರೆತರಲೆಂದು ಅಯೋಧ್ಯೆಗೆ ಬಂದಿದ್ದೆ. ಅಲ್ಲಿ ತಾವೆಲ್ಲರೂ ರಾಮನ ಕಲ್ಯಾಣದ ನಿಮಿತ್ತವಾಗಿ ಮಿಥಿಲೆಗೆ ಧಾವಿಸಿರುವುದು ತಿಳಿಯಿತು. ಇಲ್ಲಿಗೆ ಬಂದ ಮೇಲೆ ತಮ್ಮ 4 ಪುತ್ರರಿಗೂ ಕಲ್ಯಾಣವಾಗುತ್ತಿದೆ ಎಂದು ತಿಳಿದು ಆಶ್ಚರ್ಯವೂ ಆನಂದವೂ ಉಂಟಾಯಿತು. ಅನಿರೀಕ್ಷಿತವಾಗಿ ತೆಗೆದುಕೊಂಡ ನಿರ್ಧಾರದಿಂದ ವಿಷಯವನ್ನು ಎಲ್ಲರಿಗೂ ತಿಳಿಸಿ ಆಹ್ವಾನಿಸಲು ಸಮಯ ಒದಗಿ ಬರಲಿಲ್ಲ. ಚಿಂತೆ ಬೇಡ ಭಾವ, ಶುಭ ಕಾರ್ಯ ನಡೆಯುವುದು ಮುಖ್ಯ. ನಾನು ನನ್ನ ಸೋದರಿಯನ್ನು ಭರತನನ್ನು ಕಾಣಲು ಅಪೇಕ್ಷೆ ಪಡುತ್ತೇನೆ. ಹಾಗೆಯೇ ಆಗಲಿ. ಎಲ್ಲರೂ ಸಂಭ್ರಮದಿಂದಿದ್ದಾರೆ. ನಮ್ಮ ಪರಿವಾರವೆಲ್ಲವೂ ಇಲ್ಲಿಯೇ ಉಳಿದುಕೊಂಡಿದ್ದಾರೆ. ನಿನ್ನನ್ನು ಕಂಡರೆ ಅವರಿಗೆ ಮಹದಾನಂದವಾಗುತ್ತದೆ. ಹೋಗಿ ನೋಡಿ. ಅಪ್ಪಣೆ ಭಾವ. ಮಂಗಳವಾಗಿ. ಸೋದರಿ ಕೈಕೆ, ನಿನ್ನ ಪುತ್ರನ ಕಲ್ಯಾಣವನ್ನು ಈ ನಿನ್ನ ಸೋದರನಿಗೂ ತಿಳಿಸದೆ ನಿಶ್ಚಯಿಸಿಬಿಟ್ಟೆಯಾ? ದಯಮಾಡಿ ನನ್ನನ್ನು ಕ್ಷಮಿಸಬೇಕು. ಭರತನ ವಿವಾಹ ನಾವೆಲ್ಲರೂ ಇಲ್ಲಿಗೆ ಬಂದ ಮೇಲೆಯೇ ನಿಶ್ಚಯವಾಗಿತ್ತು. ನನ್ನ ತವರವರ್ಯಾರೂ ನನ್ನ ಪುತ್ರನ ವಿವಾಹಕ್ಕೆ ಬರಲಿಲ್ಲವೆಂದು ನನಗೆ ಚಿಂತೆಯಾಗಿತ್ತು. ಆದರೆ ನಿನ್ನ ಈ ಬರುವಿಕೆಯಿಂದ ಆ ಚಿಂತೆ ದೂರವಾಯಿತು. ಸೋದರಿ, ನಿನ್ನ ತವರಿನ ಪ್ರೇಮ ನಮಗೆ ನಿನ್ನ ಮೇಲಿರುವ ಸೋದರ ಪ್ರೇಮ ಇಲ್ಲಿಗೆ ಕರೆತರುವಂತೆ ಮಾಡಿತು. ಎಲ್ಲಿ ನಿನ್ನ ಮಗ ಮಧುಮಗ? ಮಾವ, ನಾನು ಇಲ್ಲೇ ಇದ್ದೇನೆ. ಎಲೆ ಈ ಕಳ್ಳನೆ, ನಮಗೆ ತಿಳಿಸದೆ ಕಲ್ಯಾಣವನ್ನು ಮಾಡಿಕೊಳ್ಳಬೇಕೆಂದಿರುವೆಯಾ? ಮಾವ, ನಾನೇನು ಮಾಡಲಿ? ಎಲ್ಲ ಗುರು ಹಿರಿಯರು ನಿಶ್ಚಯಿಸಿದಂತೆ ನಾನು ಕೇಳಬೇಕಲ್ಲವೇ? ಹಾಗಾದರೆ ಈ ಕಲ್ಯಾಣದಿಂದ ನಿನಗೆ ಸಂತೋಷ ಆಗಲಿಲ್ಲವೇ? ಏಕಿಲ್ಲ ಸಹೋದರ, ಅವನ ಮುಖವನ್ನು ನೋಡಿದರೆ ಕಾಣುವುದಿಲ್ಲವೇ ಸಂತೋಷ? ಸಹೋದರರೆಲ್ಲರೂ ಒಮ್ಮೆಗೆ ವಿವಾಹವಾಗುತ್ತಿದ್ದೇವೆಂದು ಆನಂದದಲ್ಲಿ ತೇಲಾಡುತ್ತಿದ್ದಾನೆ. ಹಾಗೇ ಇರಬೇಕು ಸೋದರಿ. ಏಕೆಂದರೆ ಇಂತಹ ಕಲ್ಯಾಣ ಮಹೋತ್ಸವ ಇನ್ನೆಂದೂ ನಡೆದಿರಲಿಲ್ಲ, ಮುಂದೆಯೂ ನಡೆಯುವುದಿಲ್ಲ. ನನ್ನ ಭಾಗ್ಯ ನಾನಿಲ್ಲಿಗೆ ಬಂದಿರುವುದು. ಮಹರ್ಷಿಗಳಿಗೆ ಪ್ರಣಾಮಗಳು.
ಮಹಾರಾಜ ದಶರಥ ವಿವಾಹದ ಅಂಗವಾಗಿ ಮಾಡಬೇಕಾದ ಪೂರ್ವ ಸಿದ್ಧತೆಗಳೆಲ್ಲವನ್ನೂ ಮಾಡಿಕೊಂಡು ಜಯಪ್ರದವಾದ ಮುಹೂರ್ತದಲ್ಲಿ ಸರ್ವಾಭರಣಭೂಷಿತಾದ ನಿನ್ನ ಪುತ್ರರೊಂದಿಗೆ ನೀನು ಸಿದ್ಧನಾಗಿರುವೆ. ಇನ್ನು ಜನಕರಾಜನಿಗೆ ಕನ್ಯಾದ್ರತಾದ ಅವನನ್ನು ನೋಡಲು ತಾವು ಸಿದ್ಧರಿದ್ದೀರಿ ಎಂದು ತಿಳಿಸಿದ್ದಾಗಿದೆ. ಹಾಗೇ ಆಗಲಿ ಮಹರ್ಷಿಗಳೇ. ನಾವೀಗ ಕಲ್ಯಾಣ ಮಂಟಪಕ್ಕೆ ತೆರಳಲು ಸಿದ್ಧರಾಗಿ ಬರುತ್ತೇವೆ.
ನೋಡಿದೆಯಾ ದೇವೇಂದ್ರ, ನಾರಾಯಣನ ಮಹಿಮೆಯನ್ನು? ಹರಿಯಾಗಿ ಲಕ್ಷ್ಮಿಯನ್ನು, ಸೂರ್ಯನಾರಾಯಣನಾಗಿ ಪದ್ಮಳನ್ನು, ಪರಶುರಾಮನಾಗಿ ಧರಣಿಯನ್ನು, ಈಗ ರಾಮಚಂದ್ರನಾಗಿ ಜಾನಕಿಯನ್ನು ಪಡೆಯುವ ದೃಶ್ಯ. ಆಹಾ ಆಹಾ, ಎಂತಹ ಮಹದಾನಂದದ ಸನ್ನಿವೇಶ! ಲೋಕ ಕಲ್ಯಾಣಕ್ಕಾಗಿ ಸೀತಾರಾಮರ ಕಲ್ಯಾಣ. ಆಹಾ, ಇದು ಶುಭ ಕಲ್ಯಾಣ, ಶುಭ ಕಲ್ಯಾಣ. ಮಹಾಮಹಿಮರಾದ ಮಹರ್ಷಿಗಳು, ಯಾವ ಪುಣ್ಯ ಪುರುಷನ ದರ್ಶನ ಮಾತ್ರದಿಂದ ಈ ಲೋಕವು ಆನಂದ ಹೊಂದುವುದು, ಅಂತಹ ಮಹಾಮಹಿಮನು ಅಭಿಮಾನ ಮೂರ್ತಿಯೂ ಆದ ರಾಮ ಸೀತೆಯರ ವಿವಾಹ ಮಹೋತ್ಸವವನ್ನು, ಜೊತೆಗೆ ಲಕ್ಷ್ಮಣ ಊರ್ಮಿಳ, ಭರತ ಮಾಂಡವಿ, ಶತ್ರುಘ್ನ ಶತಕೀರ್ತಿ ಇವರ ವಿವಾಹ ಮಹೋತ್ಸವವನ್ನು ಯಥಾವತ್ತಾಗಿ ಸಾಂಗವಾಗಿ ಆಚಾರ್ಯರು ಮಹಾತಪಸ್ವಿಗಳು ಆದ ತಾವು ನಡೆಸಿಕೊಡಬೇಕೆಂದು ವಿನಮ್ರವಾಗಿ ಪ್ರಾರ್ಥಿಸುತ್ತೇನೆ. ತಥಾಸ್ತು. ಕಲ್ಯಾಣ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ ಆದಿದೇವನ ಆದಿದೇವಿಯ ಆದಿದೇವನ ಆದಿದೇವಿಯ ಲೋಕೋದ್ಧಾರದ ಶುಭ ಪಯಣ ಲೋಕೋದ್ಧಾರದ ಶುಭ ಪಯಣ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ. ಮಹಾರಾಣಿಯವರೇ, ಇದರಲ್ಲಿ ಪವಿತ್ರ ಗಂಗೆಯಿಂದ ಹಿಡಿದು ದಕ್ಷಿಣದ ಕಾವೇರಿ ಜಲವೂ ಇದೆ. ಈ ಪವಿತ್ರ ಜಲದಿಂದ ಕುಮಾರರಿಗೆ ಮೂಲಾಭಿಷೇಕವನ್ನು ಮಾಡಿಸಿ. ಸರ್ವೋತ್ತಮನನು ಸರ್ವಮಂಗಳೇ ವರಿಸುವ ಪರಿಯನು ನೋಡುವುದೇ ಲೋಕಲೋಕಗಳ ಪುಣ್ಯಚೇತನರ ಮಹಾಭಾಗ್ಯದ ಕ್ಷಣವಿದುವೇ
ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ. ದೇವದೇವ ಮುನಿ ವೃಂದಗಳೆಲ್ಲ ಒಂದಾಗಿ ಕುರಿ ಶುಭಗಳಿಗೆ ಒಂದೇ ಭುವಿಯಲ್ಲಿ ಆನಂದ ತರುವ ರಘುಕುಲ ಸುತನ ಮದುವೆಯಿದೆ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ. ಅಜೇಯ ರಾಮನು ಅನುಪಮ ಸೀತೆ ಅರ್ಧಾಂಗಿಯಾಗಲು ನಿಂತಿರಲು ಅಮೃತ ಮಥನದಿ ಬಂದ ಸಿರಿಲಕ್ಷ್ಮಿ ಹರಿಯನೊಲಿಸುವಂತೆ ಕಂಡಿಹಳು ರಘುಕುಲ ತಿಲಕ ರಾಮಚಂದ್ರ, ನಮ್ಮ ಜ್ಯೇಷ್ಠ ಪುತ್ರಿಯಾದ ಸೀತೆಯು ನಿನ್ನ ಸಹಧರ್ಮಿಣಿಯಾಗುವಳು. ನಿನ್ನ ಕೈಯನ್ನು ಅವಳ ಕೈಯಲ್ಲಿಟ್ಟು ಪಾಣಿಗ್ರಹಣ ಮಾಡುವಂಥವನಾಗು. ನಿನಗೆ ಮಂಗಳವಾಗಲಿ. ನಮ್ಮ ಸೀತೆಯು ಪತಿವ್ರತೆಯಾಗಿರುವಳು. ನಿನ್ನ ನೆರಳಿನಂತೆ ಸದಾ ನಿನ್ನನ್ನು ಅನುಸರಿಸುವಳು. ದಶರಥ ಮಹಾರಾಜರೇ, ತಾವು ಲಗ್ನ ಮಂಟಪಕ್ಕೆ ಆಗಮಿಸಿ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ. ಆದಿದೇವನ ಆದಿದೇವಿಯ ಆದಿದೇವನ ಆದಿದೇವಿಯ ಲೋಕೋದ್ಧಾರದ ಶುಭ ಪಯಣ ಲೋಕೋದ್ಧಾರದ ಶುಭ ಪಯಣ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ. ಸರ್ವೋತ್ತಮನನು ಸರ್ವಮಂಗಳೇ ವರಿಸುವ ಪರಿಯನು ನೋಡುವುದೇ ಲೋಕಲೋಕಗಳ ಪುಣ್ಯಚೇತನರ ಮಹಾಭಾಗ್ಯದ ಕ್ಷಣವಿದುವೇ ಕಲ್ಯಾಣ ಶುಭ
ಕಲ್ಯಾಣ ಸೀತಾರಾಮರ ಕಲ್ಯಾಣ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ ದೇವದೇವ ಮುನಿ ವೃಂದಗಳೆಲ್ಲ ಒಂದಾಗಿ ಕುರಿ ಶುಭಗಳಿಗೆ ಒಂದೇ ಭುವಿಯಲ್ಲಿ ಆನಂದ ತರುವ ರಘುಕುಲ ಸುತನ ಮದುವೆಯಿದೆ. ಲಗ್ನಮಂಟಪಕ್ಕೆ ಆಗಮಿಸಿ ನಮ್ಮ ಔರಸ ಪುತ್ರಿಯಾದ ಊರ್ಮಿಳಾ ದೇವಿಯನ್ನು ಪಾಣಿಗ್ರಹಣ ಮಾಡುವಂಥವನಾದ ಮಹಾರಾಣಿಯವರು ಕಲ್ಯಾಣ ಶುಭ ಕಲ್ಯಾಣ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ ಆದಿದೇವನ ಆದಿದೇವಿಯ ಆದಿದೇವನ ಆದಿದೇವಿಯ ಲೋಕೋದ್ಧಾರದ ಶುಭ ಪಯಣ ಲೋಕೋದ್ಧಾರದ ಶುಭ ಪಯಣ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸರ್ವೋತ್ತಮನನು ಸರ್ವಮಂಗಳೇ ವರಿಸು. ರಘುನಂದನ ಭರತ, ನನ್ನ ಸಹೋದರನ ಪುತ್ರಿಯಾದ ಮಾಂಡವಿಯನ್ನು ನೀನು ಪಾಣಿಗ್ರಹಣ ಮಾಡುವಂಥವನಾಗು. ಕಲ್ಯಾಣ ಶತ್ರುಘ್ನ, ನನ್ನ ಸಹೋದರನ ಇನ್ನೊಬ್ಬ ಪುತ್ರಿಯಾದ ಶ್ರುತಿಕೀರ್ತಿಯನ್ನು ನೀನು ಪಾಣಿಗ್ರಹಣ ಮಾಡುವಂಥವನಾಗು. ಕಲ್ಯಾಣ ಕಲ್ಯಾಣ ಶುಭ ಕಲ್ಯಾಣ ಮಹಾರಾಣಿ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ ದೇವದೇವ ಮುನಿ ವೃಂದಗಳೆಲ್ಲ ಒಂದಾಗಿ ಕುರಿ ಶುಭಗಳಿಗೆ ಒಂದೇ ಭುವಿಯಲ್ಲಿ ಆನಂದ ತರುವ ರಘುಕುಲ ಸುತನ ಮದುವೆಯಿದೆ. ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ Thank you.
ಅಜೇಯ ರಾಮನು ಅನುಪಮ ಸೀತೆ ಅರ್ಧಾಂಗಿಯಾಗಲು ನಿಂತಿರಲು ಅಮೃತ ಮಥನದಿ ಬಂದ ಸಿರಿಲಕ್ಷ್ಮಿ ಹರಿಯನೊಲಿಸುವಂತೆ ಕಂಡಿಹಳು ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ. ಹದಿನಾಲ್ಕು ಲೋಕದಿ ಕಾಣದ ವೈಭವ ಮಿಥಿಲೆಯ ಕಲ್ಯಾಣ ಮಂಟಪದಿ ಪರಬ್ರಹ್ಮಾದಿ ಅಮರರ ವೃಂದ ಹೂಮಳೆಗೈದರು ಸಂತಸದಿ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ. ಶೂರಧೀರೈ ಸುಗುಣ ಮನೋಹರ ದಶರಥ ಪುತ್ರರ ಹೃದಯದಲ್ಲಿ ಪ್ರೇಮಪೂರ್ಣ ಆನಂದದಿ ಅರಳುವ ಜನಕಸುತೆಯರು ಪಾಣಿಗ್ರಹಣದಲ್ಲಿ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಆದಿದೇವಿಯ ಆದಿದೇವನ ಆದಿದೇವನ ಆದಿದೇವಿಯ ಲೋಕೋದ್ಧಾರದ ಶುಭ ಪಯಣ ಲೋಕೋದ್ಧಾರದ ಶುಭ ಪಯಣ ಕಲ್ಯಾಣ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮ